ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಇವತ್ತು ಸೌದಿ ಅರೇಬಿಯಾದ ಅಲ್ ಕೊಬರ್ನಿಂದ ಅಲ್ ಆಸ ಎಂಬ ಪ್ಲೇಸಿಗೆ ಹೋಗ್ತಿದ್ದೇನೆ. ಅಲ್ಲಿ ಒಂದು ಆ್ಯಕ್ಚುಲಿ ಅಲ್ ಕರಾ ಮೌಂಟನ್ ಅಂತ ಒಂದು ಸ್ಥಳ ಇದೆ. ಆ ಸ್ಥಳವನ್ನು ನೋಡಲಿಕ್ಕೆ ನಾನು ಮತ್ತು ನನ್ನ ಫ್ಯಾಮಿಲಿ ಜೊತೆ ಅಲ್ ಕೊಬರಿಂದ ಹೊರಟಿದ್ದೇನೆ. ಬೆಳಗಿನ 8:30 ಆಗ್ತಾ ಇದೆ. ನಾನು ಆ್ಯಕ್ಚುಲಿ ಬಹ್ರೇನಲ್ಲಿರೋದು, ನನ್ನ ಫ್ಯಾಮಿಲಿ ಫ್ರೆಂಡ್ಸ್ ಅಲ್ಲಿದ್ದಾರೆ. ಸೊ ಅವ್ರ ಜೊತೆ ಸೇರಿಕೊಂಡು ನಾವೀಗ ಹೊರಟಿದ್ದೇವೆ. ಅಲ್ ಕೊಬರಿಂದ ಒಂದು 150 ಕಿಲೋಮೀಟರ್ ತನಕ ದೂರ ಇದೆ. ಇದು ಅಲ್ ಕರ ಮೌಂಟನ್ ಅಂತ ಅಲ್ ಹಾಸ ಏರಿಯಾದಲ್ಲಿ ಬರುತ್ತೆ. ಇದೊಂದು ಟೂರಿಸ್ಟ್ ಪ್ಲೇಸ್ ಆಗಿದೆ. ಅಂದರೆ ಇಲ್ಲಿ ತುಂಬ ಪುರಾತನ ಕಾಲದ ತನ್ನದೇ ಅಂತ ತನ್ನ ಕಥೆಗಳು ಇದೆ ಈ ಸ್ಥಳಕ್ಕೆ. ಹಾಗೂ ತುಂಬ ಟೂರಿಸ್ಟ್ ಕೂಡ ವಿಸಿಟ್ ಮಾಡ್ತಾರೆ ಇಲ್ಲಿ. ಮತ್ತು ಈಗ ಈ ಸೌದಿ ಅರೇಬಿಯಾ ತನ್ನ ಟೂರಿಸಮನ್ನು ತುಂಬಾ ಪ್ರಮೋಟ್ ಮಾಡ್ತಿದೆ. ಸೊ ಜನರು ತುಂಬಾ ಬರ್ತಾ ಸೌದಿ ಅರೇಬಿಯಾ ಅಂದ್ಕೂಡಲೆ ತಲೆಯಲ್ಲಿ ಬರೋದು ದೊಡ್ಡ ದೊಡ್ಡ ರಸ್ತೆಗಳು, ಮರುಭೂಮಿಯ ರಸ್ತೆಗಳು. ಇಲ್ಲಿ ನೋಡಿ, ಇದು ಟ್ರೈನು ದಮಾಮಿಂದ ಅಲ್ಲಸ ಹೋಗ್ತಿದೆ, ಅಲ್ಲಸ ಕಡೆ. ಅಲ್ಲಿಂದ ಮತ್ತೆ ಅಲ್ಲಸದಿಂದ ಮತ್ತೆ ರಿಯಾದ್ಗೆ ಹೋಗುತ್ತೆ. ಅಂದರೆ ಇದರಲ್ಲಿ ನೀವು ಹೋದರೆ ಸ್ವಲ್ಪ ಟೈಮ್ ನಿಂತು ಸೇವ್ ಆಗುತ್ತೆ, ಬೇಗನೆ ಮುಟ್ಬೋದು. ಬಟ್ ಕಾರ್ನಲ್ಲಿ ಹೋಗುವ ಮಜಾನೇ ಬೇರೆ. ನಿಮಗೆಲ್ಲ ನೋಡ್ತಾ ಇಲ್ಲಿ ಬೇಕಾದ್ರೆ ನೀವು ಸ್ಟಾಪ್ ಮಾಡ್ತಾ, ನೀವು ಅಂದರೆ ಏನಾದರೂ ರೆಸ್ಟ್ ತಗೊಳ್ಬೇಕಿದ್ರೆ ನೀವು ರೆಸ್ಟ್ ತಗೊಂಡು ಹೋಗ್ಬೋದು. ನಾನು ಇವಾಗ ಆಲ್ರೆಡಿ ಅಲ್ಲಸ ಸಿಟಿಯಲ್ಲಿ ಇದ್ದೇನೆ ಒಳಗೆ. ಈಗ ತುಂಬಾ ಡೆವಲಪ್ಮೆಂಟ್ ಆಗಿದೆ ಅಲ್ಲಸ. 10 ವರ್ಷದ ಮುಂಚೆ ನಾನು ಇಲ್ಲಿ ಬಂದಿದ್ದೆ ಒಂದ್ಸಲ, ಬಟ್ ಈಗ ಬೇರೆನೇ ಆಗಿದೆ. ಅಂದರೆ ತುಂಬ ಟೂರಿಸ್ಟ್ ಬರ್ತಾ ಇದ್ದಾರೆ. ಸೊ ಒಳ್ಳೆ ಸಿಟಿ ಅಂತ ನೋಡೋಕೆ ಗೊತ್ತಾಗುತ್ತೆ. ಕ್ಲೀನ್ ಇದೆ, ನೀಟ್ ಆಗಿದೆ ಎಲ್ಲ. ನಾವು ಆಲ್ರೆಡಿ ಇಲ್ಲಿಗೆ ಬಂದಿದ್ದೇವೆ. ನೋಡಿ, ಇಲ್ಲಿ ಒಂದು ಮ್ಯೂಸಿಯಂ ಇದೆ. ಮೌಂಟನ್ ಹೋಗೋ ಮುಂಚೆ ಸಿಗುತ್ತೆ ಇದು. ಮತ್ತು ಇಲ್ಲಿ ಇವರು 50 ಸೌದಿ ರಿಯಾಲ್ ಚಾರ್ಜ್ ಮಾಡ್ತಾರೆ ಒಬ್ಬರಿಗೆ. ಮಕ್ಕಳಾದರೆ 10 ರಿಯಾಲ್ ಚಾರ್ಜ್ ಮಾಡ್ತಾರೆ. ಇಲ್ಲಿ ಇವರ ಹಳೆ ಪುರಾತನ ಕಾಲದ ಎಲ್ಲ ಮಾಹಿತಿಗಳು ನಿಮಗೆ ಸಿಗುತ್ತೆ. ಏನೆಲ್ಲ ಲ್ಯಾಂಗ್ವೇಜ್ ಇತ್ತು ಇಲ್ಲಿ, ಮತ್ತು ಬೇರೆಲ್ಲ ಮಾಹಿತಿಗಳು ನಿಮಗೆ ಇಲ್ಲಿ ಲಭ್ಯವಿದೆ. ನೀವು ನೋಡ್ಬೋದು ಇಲ್ಲಿ ಒಳಗಡೆ ಬಂದು. ನಾವೀಗ ಮ್ಯೂಸಿಯಂ ಕಡೆಯಿಂದ ಮೌಂಟನ್ ಕಡೆ ಹೋಗ್ತಿದ್ದೇವೆ. ನೋಡಿ, ಇದು ಇಲ್ಲಿಂದ ಸ್ಟಾರ್ಟ್ ಆಗ್ತಿರುತ್ತೆ ಮೌಂಟನ್. ಅಂದರೆ ಹೊರಗೆ ದೊಡ್ಡ ಬೆಟ್ಟದ ಥರ ಕಾಣ್ತದೆ, ಹಾಗೂ ಒಳಗೆ ಅದೇ ಥರ ಗುಹೆ ಥರ ಇದೆ. ಅಂದರೆ ನೋಡಲಿಕ್ಕೆ ತುಂಬ ಇಂಟ್ರೆಸ್ಟಿಂಗ್ ಇದೆ ಇದು ಈ ಸ್ಥಳ ಆ್ಯಕ್ಚುಲಿ. ಅಂದರೆ ಈ ಹಳೆ ಕಾಲದ ಯಾರಿಗೆ ಅಂದರೆ ನೋಡುವ ಇಂಟ್ರೆಸ್ಟ್ ಇರುತ್ತೆ ಜನರಿಗೆ, ಅಂಥವ್ರಿಗೆ ಇದೊಂದು ಒಳ್ಳೆಯ ಸ್ಥಳ. ಹಾಗೂ ತುಂಬಾ ಹಿಸ್ಟ್ರಿ ಇದೆ ಇಲ್ಲಿ ಈ ಪ್ಲೇಸಲ್ಲಿ. ಅಂದರೆ ತುಂಬ ಜನ ಇಲ್ಲಿ ವಿಸಿಟ್ ಮಾಡ್ತಾರೆ ಈಗ, ತುಂಬ ಪ್ರಮೋಟ್ ಮಾಡ್ತಿದ್ದಾರೆ ಈ ಸ್ಥಳವನ್ನು.
ತುಂಬ ಚೆನ್ನಾಗಿದೆ ಈ ಸ್ಥಳ ನೋಡಿ. ಇಲ್ಲಿಂದ ನಾವು ಒಳಗೆ ಹೋಗ್ಬೋದು, ಗುಹೆ ಗುಹೆ ಥರ ಇದೆ. ಮತ್ತು ಇಲ್ಲಿ ಒಳಗೆ ಲೈಟ್ ಎಲ್ಲ ಇದೆ, ಅಂದರೆ ನಾವು ಟೂರಿಸ್ಟ್ಗಳಿಗೆ ಹೋಗ್ಲಿಕ್ಕೆ ಒಳಗೆ ಇದು ಮಾಡಿಟ್ಟಿದ್ದಾರೆ ಇವರು. ಬಟ್ ಒಳಗೆ ತುಂಬಾ ತಂಪು ಇದೆ, ಹೊರಗೆ ಟೆಂಪ್ರೇಚರ್ ಸ್ವಲ್ಪ ಬಿಸಿ ಇದ್ರು ಒಳಗೆ ಒಳ್ಳೆ ಇದಿದೆ, ಟೆಂಪ್ರೇಚರ್ ತಂಪಿದೆ ತುಂಬ. ಒಳಗಡೆಯಿಂದ ತುಂಬಾ ಚೆನ್ನಾಗಿದೆ ನೋಡಲಿಕ್ಕೆ, ಹೊರಗೆ ಸ್ವಲ್ಪ ಟೆಂಪ್ರೇಚರ್ ಜಾಸ್ತಿ ಇತ್ತು ಬಟ್ ಒಳಗೆ ತುಂಬಾ ತಂಪಾಗಿದೆ. ಅಂದರೆ ತುಂಬ ಒಳ್ಳೆಯದಾಗುತ್ತೆ ವಾಕ್ ಮಾಡ್ತಾ ನೋಡ್ತಾ ಹೋಗಲಿಕ್ಕೆ. ಮತ್ತು ನಿಮಗೆ ಇಲ್ಲಿ ಫೋಟೋ ಕೂಡ ತೆಗಿಬೋದು, ಅಲ್ಲಿ ಅವರು ಆಫರ್ ಮಾಡ್ತಾರೆ, ಅವ್ರ ಫೋಟೋಗ್ರಾಫರ್ಸ್ ಇದ್ದಾರೆ, ನಿಮಗೆ ಕೆಳಗೆ ಹೋಗಿ ಅದನ್ನು ಪ್ರಿಂಟ್ ಕೊಡ್ತಾರೆ ಅವರು. ಇಲ್ಲಿ ನೀವು ಫೋಟೋ ತೆಗೆದ್ರೆ ತುಂಬಾ ಅಂದರೆ ಈಗ ಟೂರಿಸ್ಟ್ ಇದ್ದಾರೆ ಒಳಗೆ ನೋಡಲಿಕ್ಕೆ. ಹಾಗೂ ದೊಡ್ಡದಾಗಿದೆ ನೋಡಿ, ಮೇಲಿಂದ ಆಕಾಶ ನೀಲಿ ಥರ ಕಲ್ಲರಲ್ಲಿ ಕಾಣ್ತದೆ, ಅದು ನೋಡಲಿಕ್ಕೆ ತುಂಬ ತುಂಬ ಚೆನ್ನಾಗಿದೆ ಒಳಗಿಂದ. ಸೊ ನೀವು ಒಂದು 2 ಗಂಟೆ 2.5 ಗಂಟೆ ಇಲ್ಲಿ ಟೈಮನ್ನು ಸ್ಪೆಂಡ್ ಮಾಡ್ಬೋದು ಇದರೊಳಗೆ. ನಿಮಗೆ ನೋಡುವ ಎಲ್ಲ ಇಂಟ್ರೆಸ್ಟಿಂಗ್ ಥಿಂಗ್ಸ್ ಇದೆ ಒಳಗೆ ಇದರೊಳಗೆ. ಹೊರಗಿಂದ ನೋಡಲಿಕ್ಕೆ ಸ್ವಲ್ಪ ಹೆದರಿಕೆ ಆಗುತ್ತೆ ಬಟ್ ಒಳಗೆ ಜನ ಇರ್ತಾರೆ, ಸೊ ಏನು ಅಷ್ಟು ಭಯ ಆಗಲ್ಲ. ಮತ್ತು ನೋಡಿ, ಈ ಥರ ಸಣ್ಣ ಸಣ್ಣ ದಾರಿಯಿಂದ ನಾವು ಒಂದು ಕಡೆಯಿಂದ ಮತ್ತೊಂದು ಕಡೆ ಕಲ್ಲಿನ ನಡುವೆ ಹೋಗ್ಬೋದು. ಸ್ವಲ್ಪ ನನ್ನ ಮಗ ಟ್ರೈ ಮಾಡ್ತಿದ್ದಾನೆ ಒಳಗೆ ಹೋಗ್ಲಿಕ್ಕೆ ಬಟ್ ಅವನಿಗೆ ಆಗ್ತಾ ಇಲ್ಲ, ಯಾಕಂದ್ರೆ ಕಾಲು ಸ್ವಲ್ಪ ಸ್ಲಿಪ್ ಆಗುತ್ತೆ. ಅದಕ್ಕೋಸ್ಕರ ಒಂದ್ಸಲ ಟ್ರೈ ಮಾಡ್ದ ಆಗಿಲ್ಲ, ಎರಡನೇ ಸಲ ಈಗ ಟ್ರೈ ಮಾಡ್ತಿದ್ದಾನೆ ಹೋಗ್ಲಿಕ್ಕೆ ಬಟ್ ಕಾಲು ಜಾರ್ತಿದೆ. ಸೊ ಹೆದರಿ ಆ ಕಡೆ ಹೋಗ್ತಾ ಇಲ್ಲ, ಅವನ ಅಮ್ಮ ಆ ಕಡೆ ಆಲ್ರೆಡಿ ಹೋಗಾಗಿದೆ, ಇವನು ಟ್ರೈ ಮಾಡ್ತಿದ್ದ ಹೋಗ್ಲಿಕ್ಕೆ ಬಟ್ ಆಗ್ತಿಲ್ಲ. ಸೊ ನಾನು ಬ್ಯಾಕಿಂದ ಸ್ವಲ್ಪ ಪುಷ್ ಮಾಡಿ ಕೊಡ್ತೇನೆ, ಸೊ ಆಮೇಲೆ ಒಳಗೆ ಹೋಗ್ತಾನೆ ಅವನು. ಒಳಗೆ ತುಂಬಾ ತಂಪಾಗಿದೆ ಇಲ್ಲಿ. ಮತ್ತು ನೀವು ಒಂದು 2-2.5 ಗಂಟೆ ತನಕ ನೀವು ಸುತ್ತಾಡ್ಬೋದು ಒಳಗೆ, ಒಳ್ಳೆ ಒಂಥರ ಮಜಾ ಬರುತ್ತೆ ಒಳಗೆ ತಿರುಗಲಿಕ್ಕೆ. ಮತ್ತು ಕೆಲವೊಂದು ಕಡೆಯಲ್ಲಿ ಸ್ವಲ್ಪ ಕತ್ತಲಾಗಿದೆ ಬಟ್ ಹೆದರಿಕೆ ಮಾಡುವ ಅವಶ್ಯಕತೆ ಇಲ್ಲ, ನೀವು ಹೋಗ್ಬೋದು, ಸುತ್ತಾಡ್ಕೊಂಡು ಬರ್ಬೋದು ಒಳಗೆ. ತುಂಬ ಜನ ಆ ಕಡೆ ಈ ಕಡೆ ಹೋಗ್ತಾ ಇರ್ತಾರೆ ನೋಡಿ. ಮೇಲಿಂದ ಆಕಾಶ ಹೀಗೆ ಕಾಣ್ತಿದೆ ನೋಡಿ, ಆಕಾಶದ ಲೈಟ್ ಇದೆ ಕೆಲವು ಕಡೆ, ಮತ್ತು ಕೆಲವು ಕಡೆ ಬಲ್ಬ್ಸ್ ಎಲ್ಲ ಇಟ್ಟಿದ್ದಾರೆ. ನೀವು ಎದುರು ಆಗಿಲ್ಲ ನೋಡಿ, ಇಲ್ಲಿ ತೋಡಿ ಪ್ಲೇಸು, ಜನರು ಹೋಗ್ತಾ ಬರ್ತಾ ಇರ್ತಾರೆ, ತುಂಬಾ ಜನ ಇದ್ದಾರೆ ಇದರೊಳಗೆ, ತುಂಬ ಜನ ಬರ್ತಾ ಇರ್ತಾರೆ ಇದರೊಳಗೆ. ನಾವು ಆಲ್ಮೋಸ್ಟ್ ನೋಡಿ ಈಗ ಇದಕ್ಕೆ ಹೊರಗೆ ಬರ್ತಾ ಇದ್ದೇವೆ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ, ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಮುಂದಿನ ಇದರಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೆ ಬಾಯ್ ಬಾಯ್, ಟೇಕ್ ಕೇರ್, ಸಿ ಯು.